ಟ್ವೆಂಟಿ ಇಯರ್ಸಿಂದ ನಮಗೆ ಇದು ಶುರುವಾಗಿ ಟ್ವೆಂಟಿ ಇಯರ್ಸ್ ಆಯಿತು. ಸೊ ಆವಾಗೆಲ್ಲ ಇನಿಷಿಯಲ್ ಆಗಿ ಆ ಮಲ್ಲಿಗೆ ಇಡ್ಲಿ ಅನ್ನೋದು 1 ರೂಪಾಯಿಗೆ ಹೋಗ್ತಾ ಇತ್ತು. ಸೊ ಆವಾಗ ಸ್ಟಾರ್ಟಿಂಗಲ್ಲೆಲ್ಲ 1 ರೂಪಾಯಿ 1.5 ರೂಪಾಯಿಗೆಲ್ಲ ಹೋಗ್ತಾ ಇತ್ತು. ಆವಾಗ ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಫುಡ್ ಲೊಕೇಶನ್ಸ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬೆಳಿಗ್ಗೆ ಅಪ್ರಾಕ್ಸಿಮೇಟ್ 7:30 ಅನ್ಕೊತೀನಿ ಬೆಳಿಗ್ಗೆನೇ ಬಂದಿದ್ದೀನಿ. ಎಲ್ಲಿ ಅಂದರೆ ಮಲ್ಲಿಗೆ ಇಡ್ಲಿ ಫ್ಯಾಕ್ಟ್ರಿ ಅಂತ. ಮಲ್ಲಿಗೆ ಇಡ್ಲಿ ಫ್ಯಾಕ್ಟ್ರಿ ಅಂತ ಹೆಸರೇನಿಗೆ ಬಂತು ಅಂತ ನನಗೆ ಗೊತ್ತಿಲ್ಲ, ಮಾತಾಡಿ ಕೇಳೋಣ. ಮಲ್ಲಿಗೆ ಇಡ್ಲಿನ ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡಿದ್ದೆ ಇವರಂತೆ. ಸೊ ಹಾಗಾಗಿ ಮಲ್ಲಿಗೆ ಇಡ್ಲಿ ಫ್ಯಾಕ್ಟ್ರಿ ಅಂತ ಇಟ್ಟಿರ್ಬೋದು ಅನ್ಕೋತೀನಿ. ನೋಡೋಣ, ಕೇಳೋಣ. ಇದು ಬಂದು ಲೊಕೇಟ್ ಆಗಿರೋಂಥದ್ದು ಮಾಗಡಿ ರೋಡ್ ದಾಸರಳ್ಳಿ ಇದೆ. ಮಾಗಡಿ ರೋಡ್ ದಾಸರಳ್ಳಿ ಹತ್ರ ಆರ್ ಪಿ ಆಶ್ರಯ ಅಂತ ಒಂದು ಚೌಟ್ರಿ ಬರುತ್ತೆ. ಸೊ ಅದರ ಆಪೋಸಿಟಲ್ಲೇ ಒಂದು ರೋಡ್ ಬರುತ್ತೆ. ಅದರ ಆಪೋಸಿಟ್ ರೋಡಿಗೆ ಬಂದರೆ ಎಸ್ ಬಿ ಐ ಬ್ಯಾಂಕ್ ಸಿಗುತ್ತೆ. ಅದ್ರ ಬಿಹೈಂಡೆ ನಿಮಗೆ ಈ ಮಲ್ಲಿಗೆ ಇಡ್ಲಿ ಫ್ಯಾಕ್ಟ್ರಿ ಸಿಗುತ್ತೆ. ಸೊ ಇಲ್ಲಿದು ಎಕ್ಸಾಕ್ಟ್ ಲೊಕೇಶನ್ ಬೇಕು ಅಂದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇಲ್ಲಿ ಏನಂದರೆ ಹೋಟೆಲ್ ಅಲ್ಲ, ಏನಂದರೆ ಇಲ್ಲಿಂದ ಟೇಕ್ಅವೇ ತೊಗೊಂಡೋಗಂಥದ್ದು. ಅಂದರೆ ಇಲ್ಲಿ ಕೂತು ತಿನ್ನೋದಕ್ಕೆ ಅವಕಾಶ ಇರೋಲ್ಲ, ಒಬ್ಬರು ಇಬ್ಬರು ಕೂತ್ಕೊಂಡು ಆರಾಮಿಸಿ ತಿನ್ಬೋದು, ಇಲ್ಲ ಅಂತ ಅಲ್ಲ. ಬಟ್ ಆ್ಯಕ್ಚುಲಾಗಿ ಜಾಸ್ತಿ ಹೋಗೋದೇ ಟೇಕ್ಅವೇ. ಕೇಟ್ರಿಂಗ್ ಸರ್ವಿಸ್ ಇದೆ, ಲೈಕ್ ಹಬ್ಗಳಿಗೆ ಮತ್ತು ಫಂಕ್ಷನ್ಗಳಿಗೆ, ಸಣ್ಣ ಪುಟ್ಟ ಪಾರ್ಟಿಗಳಿಗೆ ಮತ್ತು ಆಫೀಸ್ಗಳಿಗೆ, ಎಷ್ಟು ಆಫೀಸ್ಗಳಿಗೆ ಇಲ್ಲಿಂದ ಟೇಕ್ಅವೇ ಹೋಗುತ್ತೆ. ಹೇಗೆಲ್ಲ ಪ್ರಿಪೇರ್ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಸೊ ಒನ್ಸ್ ಬರ್ತಿದ್ದಂಗೆ ನಿಮಗೆ ನೀಟಾಗಿ ಫ್ಯಾಕ್ಟ್ರಿ ಕಾಣುತ್ತೆ. ಫ್ಯಾಕ್ಟ್ರಿ ಅಂದರೆ ಫುಡ್ ಪ್ರಿಪೇರ್ ಆಗ್ತಿರೋಂಥದ್ದು ಕಂಪ್ಲೀಟಾಗಿ ಎಲ್ಲ ನೀಟಾಗಿ ಇಲ್ಲೇ ಗೊತ್ತಾಗುತ್ತೆ. ಎಂಟ್ರೆನ್ಸು ಓಪನ್ ಎಂಟ್ರೆನ್ಸ್ ಇದೆ, ಏನು ರೆಡಿ ಆಗುತ್ತೆ ಅನ್ನೋದು ಇಲ್ಲಿಂದನೇ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ತಮ್ಮ ಹೆಸರು? ನನ್ನ ಹೆಸರು ಕಲ್ಯಾಣ್ ಅಂತ. ಹೇಳಿ ಸರ್, ಯಾವಾಗಿಂದ ಸ್ಟಾರ್ಟ್ ಆಗಿದ್ದು ಈ ಮಲ್ಲಿಗೆ ಫ್ಯಾಕ್ಟ್ರಿ ಅನ್ನೋಂಥದ್ದು? ಸರಿ, ಮಲ್ಲಿಗೆ ಇಡ್ಲಿ ಕಾನ್ಸೆಪ್ಟ್ ಬಂದು ಇದು ಇಲ್ಲಿ ಬೆಂಗಳೂರಲ್ಲಿ ಇಲ್ಲೇ ಶುರುವಾಗಿರೋಂಥದ್ದು. ಕೊಯಂಬತ್ತೂರಿಂದ ಒಂದು ಟೀಮ್ ಬಂದು ಇಲ್ಲೆಲ್ಲ ಮಾಡಿಕೊಟ್ಟಿದ್ದು ನಮಗೆ. ಶುರುವಾಗಿ 20 ಇಯರ್ಸ್ ಆಯಿತು. ಸೊ ಆವಾಗೆಲ್ಲ ಇನಿಷಿಯಲ್ ಆಗಿ ಆ ಮಲ್ಲಿಗೆ ಇಡ್ಲಿ ಅನ್ನೋದು 1 ರೂಪಾಯಿಗೆ ಹೋಗ್ತಾ ಇತ್ತು. ಸೊ ಆವಾಗ ಸ್ಟಾರ್ಟಿಂಗಲ್ಲೆಲ್ಲ 1 ರೂಪಾಯಿ 1.5 ರೂಪಾಯಿಗೆಲ್ಲ ಹೋಗ್ತಾ ಇತ್ತು ಆವಾಗ. ಸೊ ದಟ್ ವಾಸ್ ಲೈಕ್ 10,000 ಇಡ್ಲಿ. ಎಂಟೈರ್ ಕಿಚನ್ ಏನು ನೋಡ್ತಿದ್ದೀರಾ, ಬರೀ ಮಲ್ಲಿಗೆ ಇಡ್ಲಿನೇ ಆಗ್ತಿತ್ತು. ಕಂಪ್ಲೀಟಾಗಿ ಮಲ್ಲಿಗೆ ಇಡ್ಲಿನೇ ಆಗ್ತಾ ಇತ್ತು. ಸೊ ಆಮೇಲೆ ಅದು ಏನಾಗುತ್ತೆ, ಸ್ವಲ್ಪ ಅದು ಯೂಸ್ ಟು ಆದಮೇಲೆ ದೂರ ದೂರ ಹೋಗೋಕೆ ಕಷ್ಟ ಆಯ್ತು. ಆಮೇಲೆ ಡೆಲಿವರೀಸ್ ಕಷ್ಟ ಆಯಿತು. ಆಮೇಲೆ ಇಲ್ಲಿಂದನೂ ಸ್ವಲ್ಪ ಎಲ್ಲ ಹೊರಗಡೆ ಹೋದ್ರಿ ಜನ. ಸೊ ಹಾಗಾಗಿ ದೆನ್ ವಿ ಸ್ಲೋಲಿ ಕನ್ವರ್ಟೆಡ್ ದಿಸ್ ಇಂಟು ಫುಡ್ಡಾಗಿ ಮಾಡೋಣ, ಇದನ್ನು ಫುಡ್ ಇದೇ ಲೆಕ್ಕದಲ್ಲಿ ಮಾಡೋಣ ಅಂತೇಳಿ ತುಂಬ ಜನ ಕೇಳ್ತಾ ಇದ್ದಾರೆ ಫುಡ್ ಬೇಕು ಅಂತ. ಆವಾಗ ಇದನ್ನು ಕೆ ಜಿ ಲೆಕ್ಕದಲ್ಲಿ ಕನ್ವರ್ಟ್ ಮಾಡಿ, ಸೊ ಎಲ್ರಿಗೂ ಕೆ ಜಿ ಲೆಕ್ಕದಲ್ಲಿ ಕೊಟ್ಟಾಗ ಅವ್ರಿಗೇನಾಗುತ್ತೆ, ಅವ್ರು ಎಷ್ಟು ಬೇಕೋ ಅಷ್ಟು ತೊಗೊಂಡೋಗ್ತಾರೆ ಆ್ಯಂಡ್ ದೇ ರೀಸೆಲ್ ಇಟ್. ಹಾಗೆ ಮೆತ್ತಿಗೆ ಏನಾಯಿತು, ರೀಟೇಲ್ ಮಾರ್ಕೆಟಿಂಗ್ ಬಂದ್ವಿ. ಆ್ಯಂಡ್ ಮನೆಯವ್ರಿಗೂ ಗೊತ್ತಾಯ್ತು, ಎಲ್ಲ ಮನೆಯವ್ರಿಗೂ ಗೊತ್ತಾಯಿತು. ಸಣ್ಣ ಫಂಕ್ಷನಿಂದ ಹಿಡಿದು ದೊಡ್ಡ ಮದುವೆವರೆಗೂ ಎಲ್ಲ ಮಾಡಿದ್ವಿ. ವಿ ಆರ್ ಮ್ಯಾನೇಜ್ಡ್ ಅಪ್ ಟು 5,000 ಪೀಪಲ್ ಮ್ಯಾರೇಜ್ ಆಲ್ಸೋ. ಆ್ಯಂಡ್ 25 ಜನಕ್ಕೆ ಬೇಕಾದ್ರೂ ಕೊಡ್ತಿದ್ದೀವಿ. ಆ ರೀತಿಯಲ್ಲಿ ಎಲ್ಲದನ್ನು ರೆಡಿ ಮಾಡಿ ಕೊಡೋಕ್ಕಾಗುತ್ತೆ ಸರ್. ಇವಾಗ ಮಲ್ಲಿಗೆ ಇಡ್ಲಿ ಫ್ಯಾಕ್ಟ್ರಿ ಅಂತ ಹೇಗೆ ಸರ್ ಹೆಸರು? ಅದು ಫ್ಯಾಕ್ಟ್ರಿ ಅಂತ ಯಾಕೆ? ಸಿ, ಇಟ್ ವಾಸ್ ಓನ್ಲಿ ಒನ್ ಪ್ರಾಡಕ್ಟ್ ದಟ್ ಟೈಮ್. ಒಂದೇ ಪ್ರಾಡಕ್ಟು ಕಂಟಿನ್ಯೂಸಾಗಿ ಯಾವುದನ್ನು ಒಂದು ಮೊನಾಟನಸ್ಸಾಗಿ ಮಾಡ್ತೀವಿ, ಒಂದೇ ಪ್ರಾಡಕ್ಟ್ನ ಕಂಟಿನ್ಯೂಸಾಗಿ ಮಾಡ್ತೀವಿ, ದಟ್ ಈಸ್ ಕಾಲ್ಡ್ ಫ್ಯಾಕ್ಟ್ರಿ. ವೆರೆವೆರ್ ಯು ಪ್ರೊಡ್ಯೂಸ್ ಅ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಡಕ್ಟ್, ಒಂದೇ ಪ್ರಾಡಕ್ಟ್ ಬರ್ತಾ ಇದ್ರೆ ಫ್ಯಾಕ್ಟ್ರಿ ಆಗುತ್ತೆ. ಸೊ ಆ ರೀತಿ ಇಲ್ಲಿ ಇವಾಗಲೂ ಇದನ್ನೇ ಮೇಂಟೈನ್ ಮಾಡ್ತಾ ಇದ್ದೀವಿ. ಬಿಕಾಸ್ ಇಟ್ ಈಸ್ ಎ ಫುಡ್ ಫ್ಯಾಕ್ಟ್ರಿ, ಬಿಕಾಸ್ ಫುಡ್ ಪ್ರಿಪೇರ್ ಆಗ್ತಿದೆ ಅಷ್ಟೇ. ಇಲ್ಲಿ ಮೇಯ್ನಾಗಿ ಮ್ಯಾನುಫ್ಯಾಕ್ಚರ್ ಮಾಡಿ ಹೊರಗಡೆ ಕಳಿಸ್ಬಿಡ್ತೀವಿ. ಎಷ್ಟೋ ಜನ ಬಂದು ಇಲ್ಲಿಂದನೇ ಬಂದು ಊಟ ತೊಗೊಂಡು ಹೋಗ್ತಾರೆ, ತೊಗೊಂಡೋಗಿ ಅವ್ರು ಬಡಿಸ್ಕೊಳ್ಳೋದು. ಅವ್ರಿಗೆ ಯಾವ ರೀತಿ ಕೆಪಾಸಿಟಿಯಲ್ಲಿ ಬೇಕೋ ಆ ರೀತಿಯಲ್ಲಿ ಬಡಿಸ್ಕೊಂಡು ಎಲ್ಲ ಮಾಡ್ತಾರೆ. ಅವ್ರಿಗೆ ಏನು ಬೇಕೋ ಅಸಿಸ್ಟ್ ಮಾಡ್ತೀವಿ, ಊಟನೂ ಕೊಡ್ತೀವಿ, ಸರ್ವಿಸ್ ಬಾಯ್ಸ್ ಬೇಕು ಅಂದರೆ ಕೊಡ್ತೀವಿ, ಇಲ್ಲ ಹೋಲ್ ಕಾಂಟ್ರಾಕ್ಟ್ ನಾವೇ ಫುಲ್ ತೊಗೊಂಡು ಮಾಡಿ ಅಂತ ಹೇಳಿದ್ರು ಮಾಡ್ತೀವಿ. ಸೊ ಎಲ್ಲ ರೀತಿಯಲ್ಲೂ ನಾವು ಮಾಡ್ತಾಯಿದ್ದೀವಿ. ಇಲ್ಲಿ ಮಿಲೆಟ್ಸ್ ಇಟ್ ಈಸ್ ಈಕ್ವಲ್, ಇಟ್ ಈಸ್ ರೀಪ್ಲೇಸಿಂಗ್ ರೈಸ್. ಸೊ ನಿಮಗೆ ಅದು ಹೊಟ್ಟೆನೂ ತುಂಬುತ್ತೆ, ಅಟ್ ದಿ ಸೇಮ್ ಟೈಮ್ ನಿಮಗೆ ಕ್ಯಾಲರೀಸು ಬರೋಲ್ಲ. ಇಟ್ಸ್ ಅ ಪ್ರೋಟೀನ್ ಫುಡ್ ಇರುತ್ತೆ, ಫೈಬರ್ ಫುಡ್ ಇರುತ್ತೆ. ಸೊ ನಿಮಗೆ ಹೆಲ್ದಿಯಾಗೂ ಇರುತ್ತೆ, ಎಟ್ ಟೇಸ್ಟಿಯಾಗೂ ಇರುತ್ತೆ. ವಡ ಎಲ್ಲರೂ ಫ್ರೈ ವಡ ಕೇಳಿರ್ಬೋದು, ನಾವು ಸ್ಟೀಮ್ ವಡನೂ ಮಾಡಿದ್ದೀವಿ, ಸ್ಪ್ರೌಟ್ಸ್ ಸ್ಟೀಮ್ ವಡ ಮಾಡಿಕೊಟ್ಟಿದ್ದೀವಿ. ಸೊ ಈ ಥರ ವೆರೈಟೀಸ್ ಎಲ್ಲ ಇದೆ, ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋದಕ್ಕೆ ವೀಕೆಂಡ್ಸಲ್ಲಿ ಅಥವಾ ಒಂದು ಹಬ್ಬದಲ್ಲಿ ಎಲ್ಲ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಕೈಂಡ್ಲಿ ವಿಸಿಟರ್ಸ್. ವಿ ಆರ್ ವೇಟಿಂಗ್ ಟು ಸರ್ವ್ ಸಚ್ ವಂಡರ್ಫುಲ್ ಫುಡ್ ಟು ಪೀಪಲ್. ಫೈನ್ ಸರ್, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್, ಥ್ಯಾಂಕ್ ಯು ಫಾರ್.
16 ಬರ್ತಾ ಇದೀವಿ ಇಲ್ಲಿ ಸೊ ಒನ್ ಆಫ್ ದ ಬೆಸ್ಟ್ ಇಡ್ಲಿಸ್ ಇಲ್ಲಿ ಸಿಗೋದು ಇಡೀ ಬ್ಯಾಂಗ್ಳೂರಲ್ಲೇ ಸೊ ಏನಕ್ಕೆ ಅಂದರೆ ಇಟ್ ಈಸ್ ನಾಟ್ ನಾರ್ಮಲ್ ಥರ ಇಡ್ಲಿ ಅಲ್ಲ ಮಲ್ಲಿಗೆ ಇಡ್ಲಿ ಅಂತ ಮಾಡ್ತಾರೆ ಸೊ ಅದನ್ನು ತಿನ್ನೋಕ್ಕೇ ಒಂದು ಖುಷಿ ಇರುತ್ತೆ ಸೊ ಎಷ್ಟೋ ವರ್ಷದಿಂದ ಬರ್ತಾನೆ ಇದ್ದೀವಿ ನಾವು ಸೊ ಎವ್ರಿ ವೀಕೆಂಡ್ಸು ಇಲ್ಲ 2 weeks ಒನ್ಸು ಬಂದುಬಿಟ್ಟು ತಿನ್ಕೊಂಡು ಮನೆಗೆ ತೊಗೊಂಡೋಗಿ ಸೊ ತೊಗೊಂಡೋಗ್ತೀವಿ ಸೊ ತುಂಬ ಚೆನ್ನಾಗಿ ಮಾಡ್ತಾರೆ ತುಂಬ ಚೆನ್ನಾಗಿ ನಡೆಸ್ತಿದ್ದಾರೆ ನಾವು ಭಾನುವಾರ ಆದರೆ ಬಂದು ತೊಗೊಂಡೋಗ್ತೀವಿ ತುಂಬ ಟೇಸ್ಟಿಯಾಗಿದೆ ಮುಂಚೆಯಿಂದನೂ ಬರ್ತಾ ಇದ್ದೀವಿ ಇವಾಗೂ ಬರ್ತೀವಿ ನಾವು ಭಾನುವಾರ ಆದರೆ ಮಲ್ಲಿಗೆ ಇಡ್ಲಿನೇ ಬೇರೆ ಅದು ಪಲಾವ್ ತೊಗೊಂಡೋಗ್ತೀವಿ ಟೇಸ್ಟಿಗೆ ಅವರು ಕೇಸರಿ ಬಾತ್ ಎಲ್ಲ ಕೊಡ್ತಾ ಇರ್ತಾರೆ ಅದು ತೊಗೊಂಡೋಗ್ತಾ ಇರ್ತೀವಿ ಆವಾಗವಾಗ ವಾರಕ್ಕೊಂದ್ಸಲ ಒಂದು ಟೇಸ್ಟ್ ತೊಗೊತಾ ಇರ್ತೀವಿ ಕೌಂಟರಲ್ಲಿ ನಮಗೆ ನಮಗೆ ಸ್ವಲ್ಪ ಸ್ವೀಟ್ಸು ಖಾರ ಐಟಮ್ಸ್ ಎಲ್ಲ ನಾವು ರೆಗ್ಯುಲರಾಗಿ ಮಾಡ್ತಿರ್ತೀವಿ ಸೊ ಇದೆಲ್ಲ ನಿಮಗೆ ಕೆ ಜಿ ಲೆಕ್ಕದಲ್ಲಿ ಮಿನಿಮಮ್ ಆಫ್ ಕ್ವಾರ್ಟರ್ ಕೆ ಜಿಯಲ್ಲೂ ಸಿಗುತ್ತೆ ನಿಮಗೆ ಕಾಲು ಕೆ ಜಿ ಲೆಕ್ಕದಲ್ಲೂ ಸಿಗುತ್ತೆ ಇದಿರುತ್ತೆ ಡಿಸ್ಪ್ಲೇ ನಾವು ಏನಂದರೆ ಯಾವುದನ್ನು ಮಾಡಿಡೋದಿಲ್ಲ ಸೊ ವೆನ್ ವಿ ಗೆಟ್ ಆರ್ಡರ್ಸ್ ವಿ ಮೇಕ್ ಮೋರ್ ಅದು ಜಾಸ್ತಿ ಮಾಡಿಟ್ಟಿರ್ತೀವಿ ಸೊ ದಟ್ ಇಟ್ಸ್ ಅವೈಲೇಬಲ್ ಫಾರ್ ದಿ ಕಸ್ಟಮರ್ಸ್ ಅಂತ ಇದು ಎಲ್ರಿಗೂ ಗೊತ್ತಿದೆ ಇದು ನಮ್ಮ ಕಸ್ಟಮರ್ಸ್ ಎಲ್ರಿಗೂ ಗೊತ್ತಿದೆ ಸೊ ಎಲ್ರಿಗೂ ಗೊತ್ತಿಲ್ಲ ಮಾಡಿದರೆ ಫ್ರೆಶಾಗೇ ಸಿಗುತ್ತೆ ಅಂತ ಸೊ ದೇರ್ ಇಸ್ ನೋ ಇಶ್ಯೂ ದೇ ಚೆನ್ನಾಗಿರುತ್ತೆ ಇಲ್ಲಿ ಇದು ನಮ್ಮದು ಓಪನ್ ಕಿಚನ್ ಇದೆ ಈ ಓಪನ್ ಕಿಚನಲ್ಲಿ ಫಸ್ಟ್ ಆಫ್ ಆಲ್ ನಾವೇನು ಮಾಡಿದ್ದೀವಿ ಅಂತ ಹೇಳಿದ್ರೆ ಇಲ್ಲಿ ವಿ ಹ್ಯಾವ್ ಕನೆಕ್ಟೆಡ್ ಟು ಆರ್ ಒ ವಾಟರ್ ಡೈರೆಕ್ಟಾಗಿ ನಾವು ಪಾತ್ರೆಗೆ ಡೈರೆಕ್ಟಾಗಿ ಬಿದ್ದುಬಿಡಲಿ ಅನ್ನೋ ಒಂದು ಇದರಲ್ಲಿ ಆರ್ ಒ ವಾಟರ್ ಕನೆಕ್ಷನ್ ಕೊಟ್ಟಿದ್ದೀವಿ ಅದರಲ್ಲಿ ಎಲ್ಲ ಅಡುಗೆ ಎಲ್ಲ ಆಗೋದು ಆ್ಯಂಡ್ ವಿ ಹ್ಯಾವ್ ಸ್ಟೀಮರ್ಸ್ ಇಲ್ಲಿ ಸ್ಟೀಮರ್ಸು ಬಲ್ಕ್ ಕುಕ್ಕಿಂಗ್ ಬಂದಾಗ ಜಾಸ್ತಿ ಬಂದಾಗ ಬೇಳೆ ಬೇಯಿಸ್ಕೊಳ್ಳೋಕ್ಕೆ ಅನ್ನ ಮಾಡೋಕ್ಕೆಲ್ಲ ಸ್ಟೀಮ್ ಇದು ಎಲ್ಲದಕ್ಕೂ ಆರ್ ಒ ವಾಟ್ರೇ ಯೂಸ್ ಮಾಡ್ತಾ ಇರೋದು ನಾನು ಎಲ್ಲದು ಇದು ಒಂದು ನಾರ್ತ್ ಸೆಕ್ಷನ್ ಅಂತ ಹೇಳ್ಬೋದು ನಾವು ಇಲ್ಲಿ ಈಗ ಪುಲಾವ್ ಮಾಡಿದ್ದೀವಿ ಫ್ರೆಶಾಗಿ ಆ್ಯಂಡ್ ಅವರ್ ಡೆಲಿಕೇಸಿ ಮಲ್ಲಿಗೆ ಇಡ್ಲಿ ಇದು ಮಲ್ಲಿಗೆ ಇಡ್ಲಿ ಅಂತ ಕೇಳಿದ್ದೀರ ಇದೇ ಮಲ್ಲಿಗೆ ಇಡ್ಲಿ ಅಂತ ಸೊ ಎಷ್ಟು ಸಾಫ್ಟ್ ಆಗುತ್ತೋ ಅಷ್ಟು ಮೈಂಟೈನ್ ಮಾಡಿಕೊಂಡು ಯಾವುದೇ ಥರ ಪ್ರಿಸರ್ವೇಟಿವ್ ಎಲ್ಲ ಇಲ್ಲದೆ ವಿ ಆರ್ ಟ್ರೈಯಿಂಗ್ ಟು ಸಪ್ಲೈ ಟು ದಿ ಕಸ್ಟಮರ್ಸ್ ಕಸ್ಟಮರ್ಸ್ ಆರ್ ರಿಯಲಿ ಹ್ಯಾಪಿ ಅಬೌಟ್ ಇಟ್ ತುಂಬ ದೂರದಿಂದಲೇ ಬರ್ತಾರೆ ಫ್ರಮ್ ಈ ಕಡೆ ಅಂದರೆ ನೆಲಮಂಗಲದಿಂದ ಈ ಕಡೆ ಚಿಂತಾಮಣಿಯಿಂದಲೇ ಬಂದಿದ್ದಾರೆ ಜಿಗಣಿಯಿಂದ ಬರ್ತಾರೆ ವಿ ಹ್ಯಾವ್ ಕಸ್ಟಮರ್ಸ್ ಆಲ್ ಓವರ್ ಬ್ಯಾಂಗ್ಳೂರ್ ಸೊ ಇಲ್ಲಿ ನೆಕ್ಸ್ಟ್ ಬಂದಾಗ ನಮಗೆ ಕಟಿಂಗ್ ಸೆಕ್ಷನ್ ಬರ್ತಾ ಇದೆ ಇದು ಫುಲ್ ಕಟಿಂಗ್ಸ್ ಎಲ್ಲ ಈಗ ಆಗಿದೆ ಬೆಳಗ್ಗೆಯಿಂದ ಮಾಡ್ತಿರೋದು ಇವತ್ತು ಇಷ್ಟು ಕಟಿಂಗ್ ಆಗಿದೆ ಈಗ ನಮಗೇನೆಂದರೆ ಇಲ್ಲಿ ಬೇಸಿಕ್ಕಾಗಿ ಎಲ್ಲ ಇಲ್ಲಿ ಕಿಲೋಗ್ರಾಮ್ ಬೇಸಸ್ಸಲ್ಲಿ ಮಾಡ್ತಿರೋದ್ರಿಂದ ಎಲ್ರಿಗೂ ಎಕನಾಮಿಕಲ್ ವರ್ಕೌಟ್ ಆಗ್ತದೆ ಇವತ್ತು ವಿ ಹ್ಯಾವ್ ಅರೌಂಡ್ 8 orders ಇದೆ ಒಂದು 2 ಹೋಲ್ ಕಾಂಟ್ರಾಕ್ಟ್ ಇದೆ ಇನ್ನು ಮಿಕ್ಕಿದ್ದು ಅವರೇ ಬಂದು ತೊಗೊಂಡೋಗಿ ಸರ್ವ್ ಮಾಡ್ಕೊಳ್ತಾರೆ ಫಾರ್ ಎವ್ರಿ ಒನ್ ದೇ ಗೆಟ್ ದಿ ಬೆಸ್ಟ್ ಕ್ವಾಲಿಟಿ ಆಫ್ ದಿ ಫುಡ್ ಸರ್ವಿಸಸ್ ಅಪಾನ್ ದೇರ್ ಕೇಪಬಿಲಿಟೀಸ್ ಅವ್ರಿಗೆ ಎಷ್ಟು ಬೇಕು ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಅವ್ರು ಮಾಡ್ಕೊಳ್ತಾರೆ ಸೊ ಇದು ನಮ್ಮ ಒನ್ ಆಫ್ ದಿ ಫೇವ್ರೇಟ್ ಡಿಶ್ ಫೇವ್ರೇಟ್ ಸ್ವೀಟ್ ಎಲ್ರಿಗೂ ಇದು ಬಂದು ಗುಲಾಬ್ ಜಾಮೂನು ಇದು 100% ಖೋವಾಲೇ ಮಾಡಿರ್ತೀವಿ ನಾವು ವಿ ಡೋಂಟ್ ಯೂಸ್ ಮೈದಾ ಫಾರ್ ದಿಸ್ ಆ್ಯಂಡ್ ವಿ ಆರ್ ಪ್ರೌಡ್ ಟು ಸೇ ದಟ್ ವಿ ಆರ್ ಯೂಸಿಂಗ್ ಓನ್ಲಿ ಖೋವಾ ಆ್ಯಂಡ್ ದಿ ಟೇಸ್ಟ್ ಈಸ್ ಎಕ್ಸೆಪ್ಷನಲ್ ತುಂಬ ಜನ ಇದನ್ನೇ ಬೇಕು ಅಂತ ಹೇಳಿ ತೊಗೊಂಡೋಗೋತಿದ್ದಾರೆ ಓಕೆ ಆಮೇಲೆ ಇಲ್ಲಿ ನಿಮಗೆ ಇಲ್ಲಿ ಕಾಣಿಸ್ತಿರೋ ಪಾತ್ರೆಗಳೆಲ್ಲ ವಿ ಹ್ಯಾವ್ ಮೇಡ್ ಅ ಪ್ರಾವಿಷನ್ ಫಾರ್ ಎನಿ ಒನ್ ಹೂ ಟೇಕ್ಸ್ ಇನ್ ಬಲ್ಕ್ ಕುಕಿಂಗ್ ಕೆ ಜಿ ಲೆಕ್ಕದಲ್ಲಿ ಏನು ತೊಗೊಂಡೋಗ್ತಾರೆ ಊಟ ಮನೆಗೆ 25 ಜನದಿಂದ 1000 ಜನರಿಗೂ ತೊಗೊಂಡೋಗಿದ್ದಾರೆ ಅದಕ್ಕೆ ಬೇಕಾಗಿರೋ ಪಾತ್ರೆಗಳಿದೆ ಈ ಪಾತ್ರೆಗಳು ವಿ ವಿಲ್ ಪ್ರೊವೈಡ್ ದಮ್ ಅಟ್ ಎ ಮಿನಿಮಲ್ ರೆಂಟ್ ಇಲ್ಲಾಂದರೆ ನೀವು ಹೊರಗಡೆ ಹೋದಾಗ ತುಂಬ ಕಾಸ್ಟ್ಲಿ ಆಗುತ್ತೆ ಆ್ಯಂಡ್ ಅವ್ರಿಗೂ ಗೊತ್ತಿರಲ್ಲ ಪಾಪ ಏನೇನು ತರಬೇಕು ಅಂತ ಯಾವ ಎಷ್ಟು ದುಡ್ಡು ಪಾತ್ರೆ ತರಬೇಕು ಅಂತ ಹಾಗಾಗಿ ವಿ ಆರ್ ಗಿವನ್ ದಿ ಪ್ರಾವಿಷನ್ ಎಲ್ಲದನ್ನು ಇದು ನಾಮಿನಲ್ ರೆಂಟಲ್ಲಿ ಮಾಡಿ ದೆನ್ ಬಂದಮೇಲೆ ನಾವು ಅಲ್ಲಿ ಅದನ್ನು ಸ್ಟೆರಿಲೈಸ್ ಮಾಡಿ ಸ್ಯಾನಿಟೈಸ್ ಮಾಡಿ ಈ ಕೋವಿಡ್ ಸಿಚುವೇಷನಲ್ಲಿ ಎಲ್ಲದನ್ನು ನೋಡ್ಕೊಂಡು ಇಟ್ಕೊಳ್ತಾ ಇದ್ದೀವಿ ಇದು ಬಂದು ನಮ್ಮ ಕರ್ಡ್ ರೈಸು ಇದು ಪ್ರಿಪೇರ್ ಆಗ್ತಾ ಇದೆ ಇದು ಒನ್ ಆಫ್ ದಿ ಕಾಸ್ಟ್ಲಿಯೆಸ್ಟ್ ಡಿಶ್ ನಮ್ಮಲ್ಲಿ ಇದರಲ್ಲಿ ನಾವು ಹಾಲಲ್ಲಿ ಬೇಯಿಸೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಹಾಗಾಗಿ ಇದೊಂದು ರಿಚ್ ಟೇಸ್ಟ್ ಬರುತ್ತೆ ನಿಮಗೆ ಹಾಂ 50% ಹಾಲಲ್ಲಿ ಬೇಯಿಸ್ತೀವಿ ಸೊ ಹಾಗಾಗಿ ನಮಗೆ ಒಂದು ಒಳ್ಳೆ ರಿಚ್ ಕ್ವಾಲಿಟಿ ಆಮೇಲೆ ವಿಂಟರಲ್ಲೂ ಸರಿ ಸಮ್ಮರಲ್ಲೂ ಸರಿ ಸಮ್ಮರಲ್ಲಿ ಇಲ್ಲಿಂದ ಟ್ರಿಪ್ಗೆ ಹೋಗ್ತಾರೆ ದೇವಸ್ಥಾನಗಳಿಗೆಲ್ಲ ಹೋಗ್ತಾರೆ ಮಧ್ಯಾಹ್ನ ಊಟ ಮಾಡೋಕ್ಕೆ ಬೆಳಗ್ಗೆ 6 ಗಂಟೆಗೆ ತೊಗೊಂಡೋಗ್ತಾರೆ ಆವಾಗಲೂ ಹುಳಿ ಬರದೇ ಇರೋಂಗೆ ಮಾಡಿಕೊಡ್ತೀವಿ ಆ ರೀತಿಯಲ್ಲಿ 2 ಆಗುತ್ತೆ ಸೊ ಇವಾಗ ವಿಂಟರಿಂದ ಎಂತ ಆ ಪ್ರಾಬ್ಲಮ್ ಇಲ್ಲ ಇಟ್ ವಿಲ್ ಬಿ ರಿಚ್ ಕರ್ಡ್ ರೈಸ್ ಇದರಲ್ಲಿ ಇದು ನಮ್ಮ ಟ್ರೆಡಿಷ್ನಲ್ ಡಿಶ್ ಆ್ಯಂಡ್ ಅವರ್ ಯು ಕ್ಯಾನ್ ಕಾಲ್ ಇಟ್ ಅ ಸಿಗ್ನೇಚರ್ ಡಿಶ್ ನಮ್ಮದು ಪುಳಿಯೋಗರೆ ಅಯ್ಯಂಗಾರ್ಸ್ ಪುಳಿಯೋಗರೆ ಅಂತ ಇದೆ ಇಲ್ಲಿ
ಅದು ಒಂದನ್ನು ತುಂಬ ವರ್ಷದಿಂದ ಅದೇ ಸ್ಟ್ಯಾಂಡರ್ಡ್ನ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೀವಿ ಆ್ಯಂಡ್ ಪೀಪಲ್ ಲೈಕ್ ಇಟ್ ಲೈಕ್ ಎನಿಥಿಂಗ್ ತುಂಬ ಚೆನ್ನಾಗಿರುತ್ತೆ ಇದನ್ನು ಟ್ರೈ ಮಾಡ್ಬೋದು ಹಾಂ ಕೊಡ್ತೀವಿ ಅದು ಬರೀ ಗೊಜ್ಜು ಮಾತ್ರ ಬೇಕಾದ್ರೂ ಕೊಡ್ತೀವಿ ಗೊಜ್ಜು ಬೇಕಾದರೂ ಬೇಕಾದ್ರೆ ಕೆ ಜಿ ಲೆಕ್ಕದಲ್ಲಿ ಕೊಡ್ತೀವಿ ಆ್ಯಂಡ್ ಇದರಲ್ಲಿ ಯಾವುದು ಈಗ ಏನೂ ಆ್ಯಡ್ ಮಾಡಿಲ್ಲ ಬರೀ ಗೊಜ್ಜು ಮಾತ್ರ ಇದು ಯಾವುದನ್ನು ವೆಯ್ಟ್ಗೋಸ್ಕರ ಏನನ್ನು ಆ್ಯಡ್ ಮಾಡಲ್ಲ ಅದರಲ್ಲಿ ಕಡಲೆ ಬೀಜ ಆ್ಯಡ್ ಮಾಡಿ ಒಗ್ಗರಣೆ ಆ್ಯಡ್ ಮಾಡಿ ವೆಯ್ಟ್ ಎಲ್ಲ ತೋರಿಸಿಲ್ಲ ಪ್ಲೈನ್ ಗೊಜ್ಜು ಇದು ಇದನ್ನು ಅವ್ರಿಗೆ ಬೇಕು ಅಂದಾಗ ಆ್ಯಡ್ ಮಾಡಿಕೊಂಡು ಹಿಡ್ಕೋಬೋದು ಇಲ್ಲ ಇಲ್ಲೂ ಅಷ್ಟೇ ನಾವು ಮಾಡಬೇಕಾದ್ರೂ ಕೊಬ್ಬರಿ ಎಳ್ಳು ಎಲ್ಲ ಆಮೇಲೆ ಆ್ಯಡ್ ಮಾಡಿ ಇದನ್ನು ಫೈನಲೈಸ್ ಫೈನಲಾಗಿ ಮಾಡ್ತೀವಿ ಗೊಜ್ಜು ಮಾಡ್ತೀವಿ ಮಲ್ಲಿಗೆ ಇಡ್ಲಿ ನಮಗೋಸ್ಕರ ಬಂದಿದೆ ಸೊ ಏನೇನೆಲ್ಲ ಬಂದಿದೆ ಅಂದರೆ ಸೊ ನೋಡ್ಬೋದು ಮಲ್ಲಿಗೆ ಇಡ್ಲಿ ಇದೆ ಒಂದು ವಡ ಇದೆ ಉದ್ದಿನ ವಡ ಸಾಂಬಾರ್ ಚಟ್ನಿ ಮತ್ತು ಖಾರ ಪೊಂಗಲ್ಲು ಹಾಗೆ ಈ ಕಡೆ ಬಂದರೆ ಸೊ ಎರಡು ಥರ ಸ್ವೀಟ್ ಇದೆ ಒಂದು ಕ್ಯಾರೆಟ್ ಅಲ್ವಾ ಇನ್ನೊಂದು ಕೋವಾ ಜಾಮೂನ್ ಅದು ಸ್ಪೆಷಲಾಗಿ ಇಲ್ಲಿ ಮಾತ್ರ ಸಿಗೋಂಥದ್ದು ಗುಲಾಬ್ ಜಾಮೂನ್ ಅಂದರೆ ಅದು ಮಾಮೂಲಿ ರೆಡಿಮಿಕ್ಸ್ ಸಿಗುತ್ತಲ್ಲ ಅಂಗಡಿಗಳಲ್ಲಿ ಸೊ ಅದನ್ನು ಹಾಕಿ ಮಾಡೋಂಥದ್ದು ಇದು ಪರ್ಟಿಕ್ಯುಲರಾಗಿ ಕೋವಾನೇ ಹಾಕಿ ಮಾಡಿರೋಂಥದ್ದು ಸೊ ಟೇಸ್ಟ್ ನೋಡೋಣ ಒಂದೊಂದಾಗಿ ಸೊ ಎರಡಿದೆ ಎರಡು ಸೆಟ್ ಬಂದಿದೆ ಎರಡು ಸೆಟ್ಟು ಗೊತ್ತಿರ್ಬೋದು ಒಂದು ಕ್ಯಾಮ್ರಾ ಹ್ಯಾಂಡಲ್ ಮಾಡ್ತಾರಂತ ಯಾರು ಸರ್ ಆರ್ಯನ್ ಅವ್ರಿಗೆ ಇನ್ನೊಂದು ನಮಗೆ ಟೇಸ್ಟ್ ಮಾಡೋದಕ್ಕೆ ಸೊ ಒಂದು ಫಸ್ಟು ಸೊ ಮಲ್ಲಿಗೆ ಇಡ್ಲಿ ಫುಲ್ಲು ವೈಟ್ ಆಗಿರುತ್ತೆ ಮತ್ತು ಸ್ವಲ್ಪ ಸ್ಪಾಂಜಿ ಸ್ವಲ್ಪ ಅಲ್ಲ ಜಾಸ್ತಿನೇ ಸ್ಪಾಂಜಿ ಬರುತ್ತೆ ತುಂಬ ಸ್ಮೂತಾಗಿದೆ ಹಾಗೆ ಇಡ್ಲಿ ತಿನ್ನೋಣ ಸೂಪರ್ ಇದೆ ಬಿಸಿ ಬಿಸಿ ತಿಂದ್ರಂತೂ ಇನ್ನೂ ಸಕ್ಕತ್ತಾಗಿ ಬರುತ್ತೆ ಸಿಕ್ಕಾಬಟ್ಟೆ ಸ್ಮೂತಾಗಿದೆ ವೈಟ್ ಇದೆ ಆ್ಯಕ್ಚುಲಾಗಿ ಆವಾಗಲೇ ಅವ್ರ ಹತ್ರ ಮಾತಾಡ್ತಿದ್ದೆ ಅವ್ರು ಅದನ್ನೇ ಹೇಳ್ತಾಯಿದ್ರು ಮಲ್ಲಿಗೆ ಇಡ್ಲಿ ಏನು ಮಲ್ಲಿಗೆ ಇಡ್ಲಿ ಅಂತ ಹೆಸರು ಯಾಕೆ ಬಂತು ಅಂತ ಕ್ವಶನ್ ಮಾಡಿದಾಗ ಅವ್ರು ಅದನ್ನೇ ಹೇಳ್ತಾಯಿದ್ರು ಬೇರೆ ಕಡೆಯಿಂದ ನಮಗೆ ಮಲ್ಲಿಗೆ ಇಡ್ಲಿ ಪರಿಚಯ ಆಗಿದ್ದಂಥದ್ದು ಬಟ್ ಅಲ್ಲಿ ಖುಷ್ಬು ಇಡ್ಲಿ ಅಂತ ಏನೋ ಕರೀತಿದ್ರಂತೆ ಸೊ ನಮ್ಮಲ್ಲಿ ಇದು ಕರ್ನಾಟಕಕ್ಕೆ ಬಂದಾಗ ಏನು ತುಂಬ ವೈಟಾಗಿ ಮತ್ತು ತುಂಬ ಸ್ಮೂತಾಗಿರೋದ್ರಿಂದ ಮಲ್ಲಿಗೆ ಇಡ್ಲಿ ಅಂತ ಹೆಸರಾಗಿದೆ ಹಾಗಾಗಿ ಇದಕ್ಕೆ ಮಲ್ಲಿಗೆ ಇಡ್ಲಿ ಅಂತ ಹೆಸರು ಸೊ ಚಟ್ನಿ ಜೊತೆ ಡಿಪ್ ಮಾಡೋಣ ಸಕ್ಕತ್ತಾಗಿದೆ ಟೇಸ್ಟು ಕೂಡ ಚಟ್ನಿ ತುಂಬ ಚೆನ್ನಾಗಿ ಬರುತ್ತೆ ಲೈಕ್ ಲೈಟಾಗಿ ಸ್ಪೈಸಿ ಇದೆ ಒಗ್ಗರಣೆ ಹಾಕಿದ್ದಾರೆ ಚಟ್ನಿಗೆ ನೀಟಾಗಿ ಇಡ್ಲಿ ಸಕ್ಕತ್ತಾಗಿದೆ ಹಾಗೆ ಬಂದರೆ ಉದ್ನೋಡ ಇದೆ ಕ್ರಿಸ್ಪಿ ಆಗಿದೆ ಒಂಥರ ಕ್ರಂಚಿ ಫೀಲ್ ಆಗುತ್ತೆ ಸಿಕ್ಕಾಬಟ್ಟೆ ಬಿಸಿ ಇದೆ ಹೊಗೆ ಆಡ್ತಾ ಇದೆ ಹೊಗೆ ಬರ್ತಾ ಇದೆ ಕಾಣಿಸ್ತಾ ಇಲ್ವಾ ಬರ್ತಾ ಇದೆ ರೀ ಹೊಗೆ ಬರ್ತಾ ಇದೆ ಬಿಸಿ ಇದೆ ಸಿಕ್ಕಾಬಿಟ್ಟೆ ಸೊ ಚಟ್ನಿ ಜೊತೆ ಔಟರ್ ಲೇಯರು ಕಂಪ್ಲೀಟಾಗಿ ಕ್ರಿಸ್ಪಿಯಾಗಿದೆ ಮತ್ತು ಇನ್ನರ್ ಲೇಯರು ಏನು ತುಂಬ ಸಾಫ್ಟಾಗಿ ಬರುತ್ತೆ ಸಕ್ಕತ್ತಾಗಿದೆ ಕ್ವಾಲಿಟಿ ಚೆನ್ನಾಗಿದೆ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಆಲ್ಮೋಸ್ಟು ಎಲ್ಲ ಏನು ಸ್ಟ್ಯಾಂಡರ್ಡಾಗಿರೋಂಥ ಸೊ ಮೆಟೀರಿಯಲ್ಸ್ನೇ ಯೂಸ್ ಮಾಡ್ತಾರಲ್ಲ ಲೈಕ್ ಕ್ವಾಲಿಟಿ ವೈಸ್ ಮೆಟೀರಿಯಲ್ಸ್ ಯೂಸ್ ಮಾಡ್ತಾರೆ ಇವನ್ನ ತುಪ್ಪನೂ ಕೂಡ ನಂದಿನಿ ಯೂಸ್ ಮಾಡ್ತಾರೆ ಇವನ್ನ ಮೊಸರು ಹಾಕ್ಬೇಕಾದ್ರೂ ಕೂಡ ನಾವು ನೋಡ್ತಿದ್ವಿ ಅದು ಕೂಡ ನಂದಿನಿನೇ ಯೂಸ್ ಮಾಡ್ತಾ ಇದ್ದಿದ್ದು ಕಂಪ್ಲೀಟಾಗಿ ಎಲ್ಲ ಕ್ವಾಲಿಟಿ ಐಟಮ್ ಹಾಕಿರೋದ್ರಿಂದ ಔಟ್ಪುಟ್ಟು ಕೂಡ ಕ್ವಾಲಿಟಿಯಾಗೇ ಇರುತ್ತೆ ಸೊ ನೆಕ್ಸ್ಟ್ ಬಂದರೆ ಕ್ಯಾರೆಟ್ ಹಲ್ವಾ ಇದೆ ಪ್ಲಸ್
ಗೋವಾ ಜಾಮೂನ್ ಇದೆ, ಕ್ಯಾರೆಟ್ ಅಲ್ವಾ, ಹೆವಿ ಸ್ವೀಟ್ ಅನ್ಸಲ್ಲ, ಚೆನ್ನಾಗಿದೆ. ತುಂಬ ಸ್ವೀಟ್ ಅನ್ಸಿದ್ರೂ ತಿನ್ನೋಕ್ಕಾಗಲ್ಲ, ಹಿಂಸೆ ಅನಿಸ್ಬಿಡುತ್ತೆ. ಕರೆಕ್ಟಾಗಿದೆ, ಬ್ಯಾಲೆನ್ಸಿಂಗ್ ಆಗಿದೆ. ಗೋವಾ ಜಾಮೂನ್ ಇದು ಸೂಪರ್. ಮಾಮೂಲಿ ಜಾಮೂನ್ ತಿನ್ನೋದಕ್ಕೂ ನಾವು ಏನೋ ಪ್ಯಾಕೆಟ್ ವೈಸ್ಡ್ ಆ ಟೇಸ್ಟ್ ಫೀಲ್ ಆಗೋದಿಲ್ಲ ಆ್ಯಕ್ಚುಲ್ ಆಗಿ ಜಾಮೂನ್. ಮಾಮೂಲಿ ಜಾಮೂನ್ ಎಲ್ಲ ಸೊ ಸೇಮ್ ಅದೇ ರೀತಿನೇ, ಬಟ್ ಇದು ಗೋವಾ ಜಾಮೂನ್ ಅಲ್ಲ, ಫೀಲೇ ಬೇರೆ ಥರ ಬರುತ್ತೆ ಮತ್ತು ಟೇಸ್ಟ್ ಕೂಡ ಚೇಂಜ್ ಇದೆ. ಲೈಟಾಗಿ ಏಲಕ್ಕಿ ಹಾಕಿದ್ದಾರೆ, ಆ ಫ್ಲೇವರು ಕೂಡ ನಮಗೆ ಚೆನ್ನಾಗಿದೆ. ಸೂಪರ್. ಸೊ ಎಲ್ಲ ಟೇಸ್ಟು ಚೆನ್ನಾಗಿದೆ, ಒಮ್ಮಡ ಇದೆ. ಸೊ ಟೇಕ್ ಅವೇ ಇದೆ, ಇಲ್ಲೂ ಬಂದು ತಿನ್ಬೋದು ಬಟ್ ಜಾಸ್ತಿ ಜನ ಆಗಲ್ಲ, ಒಂದು ಇಬ್ಬರು ಮೂರು ಜನ ಹತ್ರ ಬಂದಾಗ ಇಲ್ಲೂ ತಿನ್ಬೋದು. ಟೇಕ್ ಅವೇ ಇದೆ, ಇಲ್ಲಿಂದ ಬಂದು ನೀವು ತೊಗೊಂಡು ಹೋಗ್ಬೋದು. ಆ್ಯಂಡ್ ದೆನ್ ಕೇಟರಿಂಗ್ ಸರ್ವಿಸ್ ಇರೋದ್ರಿಂದ ಸೊ ಆರ್ಡ್ರ್ ಮಾಡಿ ಆನ್ಲೈನಲ್ಲಿ. ಸೊ ಹಾಂ, ಯಾವ ಟೈಮ್ಗೆ ಬೇಕಾದರೂ ಸಿಗುತ್ತೆ, ಅವರೇ ಚಾಯ್ಸ್ ಮಾಡ್ಕೋಬೋದು ಲೈಕ್ ಏನು ಬೇಕು ಎತ್ತ. ಸೊ ಕಸ್ಟಮೈಸ್ಡ್ ಮೆನು ಇದೆ, ಸೊ ನಿಮ್ಗೇನು ಬೇಕು, ನಿಮ್ಗೆ ಯಾವ ಥರ ಬೇಕು ಸೊ ಅದನ್ನು ಕೂಡ ಅವರು ಪ್ರಿಪೇರ್ ಮಾಡಿಕೊಡ್ತಾರೆ. ಮತ್ತು ಯಾವ ಟೈಮಿಂಗಿಗೆ ಬೇಕು ಕೂಡ ಅವರು ರೆಡಿ ಮಾಡಿಕೊಡ್ತಾರೆ. ಕೆಲವೊಂದು ಕಡೆ ಎಲ್ಲ ಅರ್ಲಿ ಮಾರ್ನಿಂಗ್ ನನಗೆ 4 o'clock ಬೇಕು, 5 o'clock ಬೇಕು ಅಂದಾಗ ಸಿಗೋದಿಲ್ಲ. ಬಟ್ ಇಲ್ಲಿ ಎಕ್ಸ್ಪೆಷಲಿ ನಿಮಗೆ ಅರ್ಲಿ ಮಾರ್ನಿಂಗು 4 ಬೇಕಾ 5 ಬೇಕಾ, ಸೊ ಆ ಟೈಮಿಗೆ ಬೇಕಾದ್ರೂ ನಿಮ್ಮ ಟೈಮ್ಗೆ ಅವರು ಸಪ್ಲೈ ಮಾಡ್ತಾರೆ. ಆನ್ಲೈನಲ್ಲಿ ಕೂಡ ನೀವು ಬುಕ್ ಮಾಡ್ಬೋದು, ಅವ್ರದ್ದೇ ವೆಬ್ಸೈಟ್ ಕೂಡ ಇದೆಯಂತೆ. ಸೊ ನೀವು ಅಲ್ಲಿ ಹೋಗಿ ಬುಕ್ ಮಾಡ್ಬೋದು, ಆ್ಯಂಡ್ ದೆನ್ ಕಾಲ್ ಕೂಡ ಮಾಡಿ ಬುಕ್ ಮಾಡ್ಬೋದು, ಅಥವಾ ಡೈರೆಕ್ಟಾಗಿ ಕೂಡ ವಿಸಿಟ್ ಮಾಡಿ ನಿಮ್ಗೆ ಏನೇನು ಬೇಕು ಅನ್ನೋದನ್ನು ಒಂದು ಲಿಸ್ಟ್ ಮಾಡಿ ಕೊಟ್ಬಿಡ್ರೆ. ಸೊ ಅದನ್ನು ಅವರು ಪ್ರಿಪೇರ್ ಮಾಡಿ ನಿಮ್ಮ ಪ್ಲೇಸ್ಗೆ ಕಳಿಸ್ತಾರೆ. ಸೊ ನಾನು ಇವತ್ತು ಇಲ್ಲಿ ಇವಾಗ ಇಡ್ಲಿ ಮತ್ತು ಸ್ವೀಟ್ನ ಖಾಲಿ ಮಾಡ್ತೀನಿ. ಸೊ ನೆಕ್ಸ್ಟ್ ನೀವು ಕೂಡ ಬಂದು ಟೇಸ್ಟ್ ಮಾಡ್ಬೋದು, ಅಥವಾ ನಿಮ್ಮನೆ ಫಂಕ್ಷನ್ಗಳಿಗೆ ಅಥವಾ ಒಂದು ಸಣ್ಣ ಪುಟ್ಟ ಪಾರ್ಟಿಗಳಿಗೆ ಅಥವಾ ದೊಡ್ಡ ದೊಡ್ಡ ಪಾರ್ಟಿಗಳಿಗೂ ಕೂಡ ಬುಕ್ ಮಾಡ್ಕೊಬೋದು. ಸೊ ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ, ಅಲ್ಲಿವರೆಗೂ ಟೇಸ್ಟ್ ಮಾಡ್ತಾಯಿರಿ.